ಪ್ರಕಟವಾಗಿದೆ. ಈ ಬಾರಿಯೂ ಕೂಡ ಬಾಲಕಿಯರದ್ದೇ ಮೇಲುಗೈ. ದ್ವಿತೀಯ ಪಿಯುಸಿಯ ಫಲಿತಾಂಶವನ್ನು ಇವತ್ತು ನಾವು ಪ್ರಕಟ ಮಾಡ್ತಾ ಇದ್ದೀವಿ. ಅನೇಕ ಸವಾಲುಗಳ ನಡುವೆ ನಡೆದ ಈ ಪರೀಕ್ಷೆ ಮೌಲ್ಯಮಾಪನ ಈ ನಂತರ ಪಿಯುಸಿ ಪರೀಕ್ಷೆಗಳನ್ನು ನಡೆಸಿ ಫಲಿತಾಂಶಗಳನ್ನು ಕೊಡ್ತಾ ಇರುವ ಮೊದಲ ರಾಜ್ಯಗಳಲ್ಲಿ ಕರ್ನಾಟಕನೂ ಕೂಡ ಒಂದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಪಿಯುಸಿ ಪರೀಕ್ಷೆ ಮಾರ್ಚ್ 23 ರಿಂದ ಮಾರ್ಚ್ 23 ರವರೆಗೆ ನಡೆಯಬೇಕಾಗಿತ್ತು. 38 ಪರೀಕ್ಷೆಗಳ ಆದ ಮೇಲೆ ಮಾರ್ಚ್ 22ನೇ ತಾರೀಕು ನಮ್ಮ ರಾಜ್ಯದ ಎಸ್ಎಸ್ಎಲ್ಸಿ ಪರೀಕ್ಷೆಗಳನ್ನು ಮುಂದೂಡುವ ನಿರ್ಧಾರ ತಗೊಂಡ್ವು. ಅದೇ ರೀತಿ ಪಿಯುಸಿನಲ್ಲಿ ಒಂದು ಪತ್ರಿಕೆ ಬಾಕಿ ಇತ್ತು, ಇಂಗ್ಲಿಷ್ ಪತ್ರಿಕೆ. ಅದು ಮಾರ್ಚ್ 23ನೇ ತಾರೀಕು ಆಗಬೇಕಾಗಿತ್ತು. ಅದನ್ನು ಕೂಡ ನಾವು ಅವತ್ತು ಅನಿವಾರ್ಯ ಕಾರಣಗಳಿಂದ ಮುಂದೂಡಿದ್ವು. ಆ ಮುಂದೂಡಿದ ಇಂಗ್ಲಿಷ್ ಪತ್ರಿಕೆಯ ಪರೀಕ್ಷೆಯನ್ನು ಜೂನ್ 18ನೇ ತಾರೀಕು ನಾವು ನಡೆಸಿದ್ವು. ಆಗಲೇ ಕರೋನಾ ತನ್ನ ಕರಿ ಛಾಯೆಯನ್ನು ಎಲ್ಲ ಕಡೆ ಚಾಚಿತ್ತು. ಆ ಸಮಯದಲ್ಲಿ ನಾವು ಎಸ್ಒಪಿನ ರಚಿಸಿ ಆ ಎಸ್ಒಪಿ ಪ್ರಕಾರ ಪರೀಕ್ಷೆಯನ್ನು ನಡೆಸಿದ್ವು. ಮತ್ತು ಮೌಲ್ಯಮಾಪನ ಮಾಡೋದು ಕೂಡ ಒಂದು ಸವಾಲೇ ಆಗಿತ್ತು. ಈ ಸಂದರ್ಭದಲ್ಲಿ ಎರಡನೇ ಪಿಯುಸಿಯ ಪರೀಕ್ಷೆಯನ್ನು ಯಾವುದೇ ಅವಘಡ ಇಲ್ಲದೇನೆ ಒಂದು ಇನ್ಸಿಡೆಂಟ್ ಫ್ರೀ ಎಕ್ಸಾಮ್ ಅಂತ ಹೇಳೋ ರೀತಿಯಲ್ಲಿ ಈ ಪರೀಕ್ಷೆಗಳನ್ನ ನಡೆಸಿದ ಪಿಯುಸಿಯ ನಿರ್ದೇಶಕರಾದ ಶ್ರೀಮತಿ ಕನಕವಲ್ಲಿ ಮತ್ತು ಒಟ್ಟು ಪಿಯುಸಿ ಮಂಡಳಿಯ ತಂಡಕ್ಕೆ ನಾನು ವಿಶೇಷವಾದ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಬಹಳ ಅತ್ಯುತ್ತಮವಾಗಿ ಈ ಕಾರ್ಯವನ್ನು ಮಾಡಿದ್ದಾರೆ. ಈ ಪರೀಕ್ಷೆಗಳು 1016 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಗಳು ನಡೆದಿದೆ. ಆ್ಯಂಡ್ ಪರೀಕ್ಷೆ ಸಿದ್ಧತೆ ನಮ್ಮದು ನವಂಬರಿಂದನೇ ಪ್ರಾರಂಭ ಆಯಿತು. ಭಾಳ ಮುಂಚೆ ಹಾಲ್ ಟಿಕೆಟ್ನು ಕೂಡ ನಾವು ಸಿದ್ಧಗೊಳಿಸಿ ಎಲ್ಲ ಕಾಲೇಜ್ಗಳಿಗೆ ಕಳಿಸಿ ಅವ್ರದ್ದೇ ಕರೆಕ್ಷನ್ ಇದ್ದರೆ ಅದನ್ನು ಕೂಡ ಮಾಡಿ ಅಂತಲೂ ಕೂಡ ಈ ಸಲ ಅವಕಾಶ ಕೊಟ್ಟಿದ್ದು. ಅದಕ್ಕೋಸ್ಕರ ಹಾಲ್ ಟಿಕೆಟಲ್ಲೂ ಕೂಡ ಯಾವುದೇ ಸಮಸ್ಯೆ ಆಗಲಿಲ್ಲ. ಇನ್ನು ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಸುಮಾರು 70 ಮೌಲ್ಯಮಾಪನ ಕೇಂದ್ರಗಳಲ್ಲಿ 70 ವ್ಯಾಲ್ಯೂಯೇಷನ್ ಸೆಂಟರ್ಸ್ 70 ಮೌಲ್ಯಮಾಪನ ಕೇಂದ್ರಗಳಲ್ಲಿ 16ನೇ ತಾರೀಕು ಮೇಯಿಂದ 9ನೇ ತಾರೀಕು ಜುಲೈವರೆಗೂ ಮೌಲ್ಯಮಾಪನ ಕಾರ್ಯ ನಡೆದಿದೆ. ಈ ಮೌಲ್ಯಮಾಪನ ಕಾರ್ಯದಲ್ಲಿ ಸುಮಾರು 11,970 ಮೌಲ್ಯಮಾಪಕರು ಪಾಲ್ಗೊಂಡಿದ್ದಾರೆ. ಆ ಎಲ್ಲ ಮೌಲ್ಯಮಾಪಕರಿಗೂ ಕೂಡ ಶಿಕ್ಷಣ ಇಲಾಖೆಯ ಕಡೆಯಿಂದ ನಾವು ನಮ್ಮ ಮೆಚ್ಚುಗೆಯನ್ನು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಒಟ್ಟು ಪಿಯುಸಿನಲ್ಲಿ ಹಾಜರಾಗಿರುವ ವಿದ್ಯಾರ್ಥಿಗಳ ಹೆಸರು, ವಿದ್ಯಾರ್ಥಿಗಳ ಸಂಖ್ಯೆ
6 ಲಕ್ಷದ 75,000 277 6,75,277 ಈ ಪರೀಕ್ಷೆಯ ಫಲಿತಾಂಶಗಳನ್ನು ಆ ಎಲ್ಲಾ ಕಾಲೇಜುಗಳಲ್ಲಿ ಇನ್ನು ಕೆಲವೇ ಹೊತ್ತಿನಲ್ಲಿ ಇವತ್ತು ಪ್ರಕಟ ಆಗುತ್ತೆ ಸೋ ತಮ್ಮ ಎದುರುಗಡೆ 2020ನೇ ಇಸ್ವಿಯ ಪಿಯುಸಿ ಫಲಿತಾಂಶದ ಅಂಪಿ ಅಂಕಿ ಅಂಶಗಳ ಈ ಕಿರು ಹೊತ್ತಿಗೆಗಳನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ जस्ट वेट फाइव मिनट्स ಐದೇ ನಿಮಿಷ ಪರೀಕ್ಷೆಗೆ ಹಾಜರಾಗಿರುವವರು 675,277 ಅಂತ ಹೇಳಿದೆ ಅದರಲ್ಲಿ ಫ್ರೆಷರ್ಸ್ ಹೊಸಬರು ಹಾಜರಾಗಿದ್ದು 5,56,267 5,56,267 ಅದರಲ್ಲಿ ತೇರ್ಗಡೆ ಆಗಿರುವವರು 384,947 384,947 ಈ ಫ್ರೆಷರ್ಸ್ ಅಲ್ಲಿ ಅದರ ಫಲಿತಾಂಶ 2020 ರ ಶೇಕಡ ಫಲಿತಾಂಶ ಫ್ರೆಷರ್ಸ್ ಅಲ್ಲಿ 69.20 ಕಳೆದ ವರ್ಷ ಈ ಪ್ರಮಾಣ 68.68 ಇತ್ತು 68.68% ಕಳೆದ ವರ್ಷ ಇತ್ತು ರಿಪೀಟರ್ಸ್ ಪುನರಾವರ್ತಿತ ಅಭ್ಯರ್ಥಿಗಳು ವಿದ್ಯಾರ್ಥಿಗಳ ಸಂಖ್ಯೆ 91,025 ಅದರಲ್ಲಿ ತೇರ್ಗಡೆ ಆಗಿರುವವರು 25,602 25,602 ಇದರ ಫಲಿತಾಂಶ ಈ ವರ್ಷದ್ದು 46.56% 46.56% ಹೋದ ವರ್ಷ ಈ ಪ್ರಮಾಣ 27.37% ಇತ್ತು 27.37% ಇನ್ನೊಂದು ವರ್ಗ ಇದೆ ಖಾಸಗಿ ಅಭ್ಯರ್ಥಿಗಳು ಪ್ರೈವೇಟ್ ಕ್ಯಾಂಡಿಡೇಟ್ಸ್ ಅವರು ಈ ಬಾರಿ ಹಾಜರಾಗಿರುವ ಪ್ರಮಾಣ ಸಂಖ್ಯೆ 27,985 ಅದರಲ್ಲಿ ತೇರ್ಗಡೆ ಆಗಿರುವ ಸಂಖ್ಯೆ 6,748 ಖಾಸಗಿ ಅಭ್ಯರ್ಥಿಗಳು ಖಾಸಗಿ ವಿದ್ಯಾರ್ಥಿಗಳು 6,748 ಇದರ ಪ್ರಮಾಣ 24.11% ಸೋ ಇವೆರಡು ಕಾರಣದಿಂದ ಒಟ್ಟಾರೆ ತಗೊಂಡಾಗ ನಮ್ಮದು ಫ್ರೆಷರ್ಸು
ಪ್ರಮಾಣ 69.20 ಇದೆ ಈ ಖಾಸಗಿ ಪುನರಾವರ್ತಿತ ತಗೊಂಡಾಗ ಈ ಫಲಿತಾಂಶ 61.80% ಬರ್ತದೆ ಹೋದಸಲ ಇದು ಲಾಸ್ಟ್ ಇಯರ್ 2019 ನಲ್ಲಿ 61.73% ಇತ್ತು ಓವರಲ್ ನಾನು ಅದೇ ಹೇಳಿದ್ರೆ ಕೊಡ್ತಿ ಇವಾಗ ನಾನು ಹೇಳಿದ ನೋಡಿ ಹೊಸಬರಲ್ಲಿ ಪ್ರಮಾಣ 69.20 ಪುನರಾವರ್ತಿತ 46.56 ಖಾಸಗಿ 24.11 ಇವೆಲ್ಲ ಒಟ್ಟಿಗೆ ಸೇರಿಸಿದ್ರೆ 61.80 ಈ ವರ್ಷ ಈಗ ಇದೊಂದು ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಒದಗಿಸ್ತೀವಿ 61.73% 61.73% 73 ಈ ವರ್ಷ ಆರ್ಟ್ಸ್ ಕಾಮರ್ಸ್ ಮತ್ತೆ ಸೈನ್ಸ್ ನೋಡಿದಾಗ ಸೈನ್ಸ್ ಕಾಂಬಿನೇಷನ್ ನಲ್ಲಿ ಪಾಸ್ ಆದವರ ಪ್ರಮಾಣ 76.2% 76.2% ಒಟ್ಟು ಸೈನ್ಸ್ ಕಾಂಬಿನೇಷನ್ ಅಲ್ಲಿ ಹೋದ ವರ್ಷ ಇದು 66.58% ಇತ್ತು ಓಕೆ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ 675,577 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ರು ಅದರಲ್ಲಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳು ಎಲ್ಲವನ್ನ ಸೇರಿಸಿಕೊಂಡಾಗ ಅದರಲ್ಲಿ ಆಗುವಂತಹ ನಂಬರ್ಸ್ ಗಳನ್ನು ಈಗ ಸಚಿವರು ಹೇಳೋ ರೀತಿಯಲ್ಲಿ ಗಮನಿಸಿದ್ರೆ ಎಲ್ಲಾ ಲೆಕ್ಕವನ್ನು ಹಾಕಿದ್ರೆ 417,297 ಸೊ ಅಲ್ಲೊಂದಿಷ್ಟು ಕರೆಕ್ಷನ್ ಅನ್ನ ಮಾಡ್ಕೊಳ್ಬೇಕು ಶೇಕಡ 61.80 ಈ ಬಾರಿ ತೇರ್ಗಡೆ ಹೊಂದಿದ್ದಾರೆ ಅಂತ ಸೊ ಕಳೆದ ಬಾರಿ 61.73 ಇತ್ತು ಸೊ ಈ ಬಾರಿ ಸ್ವಲ್ಪ ಹೆಚ್ಚಾಗಿದೆ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ